ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಮಾಡ್ತಾ ಇರೋದು ಕರ್ಮೀನ್ ಫ್ರೈ. ಸೊ ಎಷ್ಟೊಂದು ಜನಕ್ಕೆ ಇದರ ಮಹಿಮೆ ಗೊತ್ತಿಲ್ಲ. ನಿಜವಾಗ್ಲೂ ಇದು ತುಂಬ ಒಳ್ಳೆಯದು ಹೆಲ್ತಿಗೆ. ಸೊ ಆಗಿನ ಕಾಲದಲ್ಲೆಲ್ಲ ಎಷ್ಟು ಚೆನ್ನಾಗಿ ಮಾಡಿ ತಿಂತಾಯಿದ್ರು. ಈಗಿನ ಕಾಲದವರು ಈ ಸ್ಮೆಲ್ಗೋಸ್ಕರನೇ ಇದನ್ನು ತಿನ್ನಲ್ಲ. ಸೊ 90s ಕಿಡ್ಸ್ಗೆ ಇದು ತುಂಬ ಗೊತ್ತಿರುತ್ತೆ. ಇದು ಹೇಗೆ ತಿನ್ನಬೇಕು, ಇದ್ರ ಮಹಿಮೆ ಏನು ಅಂತ ಹೇಳ್ಬಿಟ್ಟು ಎಲ್ಲ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಬನ್ನಿ ಇದನ್ನು ಸ್ವಲ್ಪ ಕ್ಲೀನ್ ಮಾಡಿ ತೊಗೊಳ್ಳೋಣ. ಸೊ ಇದ್ರ ತಲೆನ ನೀವು ಕಿತ್ತು ಹಾಕ್ಬೋದು, ಹಂಗಿಲ್ಲ ಅಂತಂದರೆ ತಲೆ ಜೊತೆನೂ ತಿನ್ಬೋದು, ಏನೂ ತೊಂದರೆ ಇಲ್ಲ. ಅದು ಸೈಡಲ್ಲಿ ಸ್ವಲ್ಪ ಕಸರೆ ಹೊಡೆಯುತ್ತೆ. ಸೊ ಅದಕ್ಕೋಸ್ಕರ ಆ ಗಲೀಜಿನ ಸ್ವಲ್ಪ ಗಲೀಜಿರೋ ಜಾಗದಲ್ಲಿ ಮಾತ್ರ ಸ್ವಲ್ಪ ಈ ಥರ ಕ್ಲೀನ್ ಮಾಡ್ಕೊಳ್ಳಿ. ಇದೇನು ಅವಶ್ಯಕತೆಯೇ ಇಲ್ಲ ನೀವು ಕ್ಲೀನ್ ಮಾಡಬೇಕಂತ, ಜಸ್ಟ್ ನೀರಲ್ಲಿ ಹಾಕಿ ತೊಳೆದ್ರೂ ಸಾಕು. ಬಟ್ ಇದ್ರೂ ಮಕ್ಕಳೆಲ್ಲ ತಿಂತಾರೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಕ್ಲೀನ್ ಮಾಡ್ಕೊತೀವಿ. ಸೊ ನೋಡಿ, ಇಷ್ಟೊಂದು ಗಲೀಜು ವೇಸ್ಟ್ ಆಗಿದೆ. ಸೊ ಇದನ್ನು ಬಿಸಾಕ್ಬಿಡೋಣ. ಅದಾದ ನಂತರ ಸ್ವಲ್ಪ ನೀರು ಎತ್ಕೊಂಡು ಚೆನ್ನಾಗಿ ತೊಳಿರಿ, ಯಾಕಂದರೆ ಮಣ್ಣಿರುತ್ತೆ, ಮಣ್ಣು ಡಸ್ಟ್ ಅದೆಲ್ಲ, ಯಾಕಂದರೆ ಬಿಸಿಲಲ್ಲಿ ಒಣಗಾಕಿರ್ತಾರೆ. ಸೊ ಅದಕ್ಕೋಸ್ಕರ ಚೆನ್ನಾಗಿ ಇದನ್ನು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ತೊಳೆದ ತಕ್ಷಣ ನೋಡಿ ನೀರು ಕಲರ್ ಹೆಂಗೆ ಚೇಂಜ್ ಆಗುತ್ತೆ, ಯಾಕಂದರೆ ಮಣ್ಣು ಜಾಸ್ತಿ ಇರುತ್ತೆ. ಸೊ ತೊಳೆದಾಗಿದ್ದ ನಂತರ ಅದನ್ನು ಪ್ಲೇಟಲ್ಲಿ ಹಾಕ್ಕೊಳ್ಳಿ. ಇನ್ನು ಖಂಡಿತ ನಿಮ್ಮ ಮಕ್ಕಳುಗಳಿಗೆಲ್ಲ ನೀವು ಕೊಡ್ಬೋದು. ಕೆಮ್ಮು ನೆಗಡಿ ಇದಕ್ಕೆಲ್ಲ ಚೆನ್ನಾಗಿ ಇದು ಮಾಡ್ಬೋದು. ನಾವು ಮಾಡ್ತಾ ಇರೋದು ಕರ್ಮೀನು, 100 ಗ್ರಾಮ್ ಕರ್ಮೀನು ತೊಗೊಂಡಿದ್ದೀವಿ. ಕರಿಬೇವು, ಈರುಳ್ಳಿ ಒಂದು, ಆಮೇಲೆ ಕೊತ್ತಂಬರಿ, ಆಮೇಲೆ ಖಾರ ಪುಡಿ, ಉಪ್ಪು ಅಷ್ಟೇ ಹಾಕೋದು ಇದಕ್ಕೆ. ಸೊ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕೊಂಬಿಡಿ. ಸೊ ಎಣ್ಣೆ ಒಂದು 2 ಚಮಚ ಹಾಕ್ಕೊಳ್ಳಿ. ಸೊ ಎಣ್ಣೆ ಜಾಸ್ತಿ ಇದ್ರೂ ಟೇಸ್ಟಾಗಿರುತ್ತೆ, ಏನು ತೊಂದರೆ ಇಲ್ಲ. ಅದಾದ ನಂತರ ಕರಿಬೇವು ಹಾಕ್ಕೊಳ್ಳಿ. ಕರಿಬೇವು ಹಾಕೊಂಡು ಒಂದೇ ಒಂದು ಈರುಳ್ಳಿ, ಸುಮ್ಮನೆ ಒಗ್ಗರಣೆ ಮಾಡೋ ಥರಕ್ಕೆ ಒಂದೇ ಒಂದು ಈರುಳ್ಳಿನ ಮಾತ್ರ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿದ ನಂತರ ಡೈರೆಕ್ಟಾಗಿ ಕರ್ಮೀನನ್ನ ಹಾಕೊಂಬಿಡಿ. ಹಾಕೊಂಡು ಸ್ವಲ್ಪ ನೀರು ತೊಳೆದಿರ್ತೀವಲ್ಲ, ನೀರಲ್ಲಿ ತೊಳೆದಿರ್ತೀವಿ. ಸೊ ಅದಕ್ಕೋಸ್ಕರ ಚೆನ್ನಾಗಿ ಡ್ರೈ ಆಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದ ನಂತರ ನಿಮ್ಮ ರುಚಿಗೆ ತಕ್ಕನಾಗೆ ನೀವು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಖಾರ ಪುಡಿ ಹಾಕ್ಕೊಳ್ಳಿ. ಎಷ್ಟೇ ಇಂಗ್ರೀಡಿಯೆಂಟ್ಸ್ ನಾವು ಹಾಕೋದು, ಬೇರೆ ಯಾವ ಇಂಗ್ರೀಡಿಯೆಂಟ್ಸು ಇದಕ್ಕೆ ಹಾಕೋಲ್ಲ. ಸೂಪರಾಗಿರುತ್ತೆ, ನೀವು ಮಾಡಿ ಟ್ರೈ ಮಾಡಿ ನೋಡಿ. ಇದರಿಂದ ತುಂಬ ಒಳ್ಳೆ ಗುಣಗಳಿದ್ದಾವೆ. ಸೊ ತುಂಬ ಹೆಲ್ತ್ ಒಳ್ಳೆಯದು, ಕೆಮ್ಮು ನೆಗಡಿ ಎಲ್ಲ ವಿತಿನ್ 1 ಡೇಯಲ್ಲೇ ಹೋಗುತ್ತೆ. ಸೊ ಇದನ್ನು ಟ್ರೈ ಮಾಡಿ ನೋಡಿ. ಸೊ ಇದಾದ ನಂತರ ಸ್ವಲ್ಪ ಎಣ್ಣೆನೂ ಹಾಕ್ಕೊಳ್ಳಿ, ಅಂದರೆ ತುಂಬ ಡ್ರೈ ಆಗಿರುತ್ತೆ, ಸ್ವಲ್ಪ ಟೇಸ್ಟ್ ಸಿಗುತ್ತೆ. ಅಷ್ಟೇ, ಕರ್ಮೀನ್ ರೆಡಿ. ಆಗಿದ ನಂತರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಬಿಡಿ. ನೋಡೋದಕ್ಕೆ ಮಕ್ಕಳಿಗೆ ತಿನ್ನಬೇಕು ಅಂತ ಟೆಂಪ್ಟ್ ಮಾಡುತ್ತೆ. ಅಷ್ಟೇ, ಬನ್ನಿ ಹೆಂಗೆ ತಿಂತಾರೆ ಅಂತ ನೋಡೋಣ. ವಾವ್, ನಮ್ಮ ವರ್ಷಿನಿ ತಿಂದ್ಬಿಟ್ಟು ವಾವ್ ಸೂಪರಾಗಿದೆ ಅಂತ ಹೇಳೋದು. ಇದೇ ಥರ ನೀವು ಟ್ರೈ ಮಾಡಿ. ಥ್ಯಾಂಕ್ ಯು ಸೊ ಮಚ್.